Hello students, this is Rupashri from Techno Geeks Innovations TGI DCT Coaching Center. So, ivattina video dali engineering college fee structure bagge information kodo video idagide. Actually, KEA avaru yavde reetiya fee structure notification anna release madilla. ಸೊ ಹಾಗಾಗಿ ನಮ್ಮ ಸ್ಟೂಡೆಂಟ್ಸ್ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಬೇಸ್ಡ್ ಆನ್ ದ ರಿಕ್ವೆಸ್ಟ್ ನಾವೀಗಾಗಲೇ ಆಲ್ರೆಡಿ ಇಂಜಿನಿಯರಿಂಗ್ ಜಾಯಿನ್ ಆಗಿರುವಂತಹ ಲಾಸ್ಟ್ ಇಯರ್ ಸ್ಟೂಡೆಂಟ್ಸ್ ಕೆಇಎಗೆ ಮತ್ತು ಕಾಲೇಜ್ಗೆ ಅಥವಾ ಎಕ್ಸಾಮಿನೇಷನ್ ಫೀಸ್ ಅನ್ನ ಎಷ್ಟು ಪೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಥ್ರೂ ಕಾಲ್ ನಾವು ಕಲೆಕ್ಟ್ ಮಾಡಿ ಆ ಇನ್ಫಾರ್ಮೇಶನ್ ಅನ್ನ ನಾನು ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಮೋಸ್ಟ್ಲಿ ನಿಮ್ಗೆ ಹೆಲ್ಪ್ಫುಲ್ ಆಗಬಹುದು. ಇದ್ರ ಜೊತೆಗೆ ಏನು ಅಂದ್ರೆ, ಯೂಶಲಿ ಇಯರ್ ಟು ಇಯರ್ ಮ್ಯಾಕ್ಸಿಮಮ್ ಆಫ್ 5-10% ಆಫ್ ಫೀಸ್ ರೈಸ್ ಆಗಬಹುದು, ಆಗ್ದಲೇ ಇರಬಹುದು. ಸೊ ನಾನೀಗ ಕೊಡುವಂತ ಸ್ಟಾಟಿಸ್ಟಿಕ್ಸ್ ನ ನೀವು ಚೆಕ್ ಮಾಡ್ಕೊಳ್ಳಿ. ಆ ಸ್ಟಾಟಿಸ್ಟಿಕ್ಸ್ ಮೇಲೆ ಒಂದು 5-10% ಅಮೌಂಟ್ ಅನ್ನ ರೈಸ್ ಮಾಡಿ ನೀವು ಥಿಂಕ್ ಮಾಡಿದ್ರೆ ನಿಮ್ಗೆ ಹೆಲ್ಪ್ಫುಲ್ ಆಗ್ತದೆ. ಇನ್ ಕೇಸ್ ಕೆಎ ಇಂದ ಯಾವ್ದಾದ್ರು ನೋಟಿಫಿಕೇಶನ್ ರಿಲೀಸ್ ಆದ್ರೆ ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೂಡ ವೆರಿ ಸೂನ್ ನಾನು ನಿಮ್ಗೆ ಪ್ರೊವೈಡ್ ಮಾಡಿ ಕೊಡ್ತೀನಿ ಸ್ಟೂಡೆಂಟ್ಸ್. ಸೊ ಫೀ ಸ್ಟ್ರಕ್ಚರ್ ಅಲ್ಲಿ ಬಂದು ಟೋಟಲಿ 3 ಟೈಪ್ ಇದೆ. ಒಂದು ಬಂದು ಕೆಇಎ ಫೀಸ್. ಕೆಇಎ ಫೀಸ್ ಅಂತ ಅಂದ್ರೆ ನಿಮಗೆ ಫಸ್ಟ್ ರೌಂಡ್ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ನಿಮ್ಗೆ ಕೆಇಎ ಅವರೇ ಮೆನ್ಷನ್ ಮಾಡಿರ್ತಾರೆ ಇಷ್ಟು ಅಮೌಂಟ್ ನ ಕೆಇಎ ಅವ್ರಿಗೆ ನೀವು ಪೇ ಮಾಡಬೇಕು ಅಂತ ಹೇಳ್ಬಿಟ್ಟು, ದಟ್ ಇಸ್ ಕೆಇಎ ಫೀಸ್ ಆಗಿರುತ್ತೆ. ಪ್ಲಸ್ ಕಾಲೇಜ್ಗೆ ಅಡ್ಮಿಷನ್ ಆಗುವಾಗ ಕಾಲೇಜ್ ಅಲ್ಲಿ ಕೂಡ ಫೀಸ್ ಪೇ ಮಾಡಬೇಕು. ಸೊ ಅಲ್ಲಿಗೆ ಕೆಇಎ ಫೀಸ್ ಪ್ಲಸ್ ಕಾಲೇಜ್ ಫೀಸ್, ದಿಸ್ ಇಸ್ ಯುವರ್ ಟೋಟಲ್ ಲ್ಯಾಟ್ರಲ್ ಎಂಟ್ರಿ ಫೀಸ್ ಆಗಿರುತ್ತೆ. ಇದಾದ ನಂತರ ನಿಮ್ಗೆ ಥರ್ಡ್ ಸೆಮಿಸ್ಟರ್ ಫೀಸ್, ಫೋರ್ತ್ ಸೆಮ್ ಫೀಸ್ ಇರುತ್ತೆ. ಇನ್ನು ಥರ್ಡ್ ಇಯರ್ ಫೀಸ್ ಅಂದ್ರೆ ಏನು, ಲ್ಯಾಟ್ರಲ್ ಎಂಟ್ರಿ ಹೋಗಿರೋದು ಸೆಕೆಂಡ್ ಇಯರ್ ಫೀಸ್, ಆದ್ರೆ ನೆಕ್ಸ್ಟ್ ಇಯರ್ ಬರೋದು ಥರ್ಡ್ ಇಯರ್ ಫೀಸ್, ಅಂದ್ರೆ ಈ ವರ್ಷದ ಫೀಸ್. ಸೊ ನಾನು ಇಲ್ಲಿ ಕೊಡ್ತಾ ಇರೋ ಸ್ಟಾಟಿಸ್ಟಿಕ್ಸ್ ಡಿಸಿಟಿ 2023ಯಲ್ಲಿ ಯಾರೆಲ್ಲ ಇಂಜಿನಿಯರಿಂಗ್ ಕಾಲೇಜ್ ಅನ್ನ ಜಾಯಿನ್ ಆಗಿದ್ದಾರೆ ಆ ಇನ್ಫಾರ್ಮೇಶನ್ ಅನ್ನ ಪ್ರೊವೈಡ್ ಮಾಡ್ತಾ ಇರುವಂತದ್ದು. ಪ್ಲೀಸ್ ಕನ್ಫ್ಯೂಷನ್ ಆಗಬೇಡಿ, ಈ ವರ್ಷ ಕೂಡ ಇದೇ ಅಮೌಂಟ್ ಇರುತ್ತೆ ಅಂತ. ಸೊ ಈಗ ನೋಡೋಣ, ನಾನು ಒಂದು ಕಾಲೇಜಿಂದು ಈ ಸ್ಟಾಟಿಸ್ಟಿಕ್ಸ್ ನ ಎಕ್ಸ್ಪ್ಲೇನ್ ಮಾಡ್ತೀನಿ, ದ ರಿಮೇನಿಂಗ್ ನೀವೇನೆ ಅನಲೈಸ್ ಮಾಡಬಹುದು. ಸೊ ಯುವಿಡಿಟಿ ಇಂಜಿನಿಯರಿಂಗ್ ಕಾಲೇಜ್, ಇಟ್ ಇಸ್ ಫೇಮಸ್ ಗವರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಇನ್ ದಾವಣಗೆರೆ ಇನ್ ಕರ್ನಾಟಕ. ಸೊ ಯುವಿಡಿಟಿ ಕಾಲೇಜ್ ಅಲ್ಲಿ ಯಾವ ಬ್ರಾಂಚ್ ಗಳಿಗೆ ಯಾವ ಕ್ಯಾಟಗರಿ ರಿಸರ್ವೇಶನ್ ಅಲ್ಲಿ ಸೀಟ್ ಅನ್ನ ತಗೊಂಡಿದ್ದಾರೆ, ಕೆಇಎಗೆ ಎಷ್ಟು ಫೀಸ್ ಅನ್ನ ಪೇ ಮಾಡಿದ್ದಾರೆ, ಕಾಲೇಜ್ಗೆ ಎಷ್ಟು ಪೇ ಮಾಡಿದ್ದಾರೆ, ಅಂದ್ರೆ ಟೋಟಲ್ ಎಷ್ಟು ಪೇ ಆಯ್ತು. ಇಲ್ಲಿ ಒಂದು ಅನಲೈಸ್ ಮಾಡೋಣ, 3B 2A 2E. ಸೊ ಅದರ್ ದನ್ ಎಸ್ ಸಿ ಎಸ್ ಟಿ ರಿಸರ್ವೇಶನ್ ಇರೋರು ಕೆಇಎಗೆ 38,450 ರುಪೀಸ್ ಪೇ ಮಾಡಿದ್ದಾರೆ, ಕಾಲೇಜ್ಗೆ ಯಾವುದೇ ರೀತಿ ಫೀಸ್ ಪೇ ಮಾಡಿಲ್ಲ. ಸೊ ಟೋಟಲ್ ಫೀಸ್ 38,450 ರುಪೀಸ್ ಆಗಿದೆ. ಯಾರೆಲ್ಲ ಎಸ್ ಸಿ ಎಸ್ ಟಿಸ್ ಇದ್ದಾರೆ ಅವರು 500 ರುಪೀಸ್ ನ ಪೇ ಮಾಡ್ತಾ ಇದ್ದಾರೆ, ಆದ್ರೆ ರಿಮೇನಿಂಗ್ ಅಮೌಂಟ್ ಅನ್ನ ಕಾಲೇಜ್ ಅಲ್ಲಿ ಪೇ ಮಾಡಬೇಕಾಗುತ್ತೆ. ಸೊ ಟೋಟಲ್ ಫೀಸ್ ಸೇಮ್ ಫಾರ್ ಆಲ್ ರಿಸರ್ವೇಶನ್ ಕ್ಯಾಸ್ಟ್ ರಿಸರ್ವೇಶನ್ ಸ್ಟೂಡೆಂಟ್ಸ್ ಗೆ 38,450 ರುಪೀಸ್. ಇದಾದ ನಂತರ ನೀವು ಕಾಲೇಜ್ ಅಲ್ಲಿ ಸ್ಕಾಲರ್ಶಿಪ್ ನ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದ್ಮೇಲೆ ಬೇಸ್ಡ್ ಆನ್ ದ ಕ್ಯಾಟಗರಿ ರಿಸರ್ವೇಶನ್ ನಿಮ್ಗೆ ಸಮ್ ಅಮೌಂಟ್ ಗವರ್ಮೆಂಟ್ ಇಂದ ರೀಫಂಡ್ ಆಗ್ತದೆ. ಇನ್ನು ಎಕ್ಸಾಮಿನೇಷನ್ ಫೀಸ್ 1,680 ರುಪೀಸ್ ಫಾರ್ ಥರ್ಡ್ ಸೆಮ್ ಅಂಡ್ ಫೋರ್ತ್ ಸೆಮ್. ಸೊ ನೆಕ್ಸ್ಟ್ ಇಯರ್ ಅಂದ್ರೆ ಈ ವರ್ಷ, ಸೊ 23ಯಲ್ಲಿ ಲ್ಯಾಟ್ರಲ್ ಎಂಟ್ರಿ ಆಗಿರೋರು 24 ಅಲ್ಲಿ ಥರ್ಡ್ ಇಯರ್ ಗೆ ಜಾಯಿನ್ ಆಗ್ತಾ ಇದ್ದಾರೆ. ಥರ್ಡ್ ಇಯರ್ ಗೆ ಜಾಯಿನ್ ಆದಾಗ 28,000 ಅನ್ನ ಪೇ ಮಾಡಬೇಕು. ಆಸ್ ಯೂಶುವಲ್ ಎಕ್ಸಾಮಿನೇಷನ್ ಫೀಸ್ ಸೇಮ್ ಆಸ್ ಥರ್ಡ್ ಅಂಡ್ ಫೋರ್ತ್ ಸೆಮಿಸ್ಟರ್ ಫೀಸ್ ಆಗುತ್ತೆ. ಒಂದು ಅಬ್ಸರ್ವ್ ಮಾಡ್ರಿ, ಕೆಇಎಗೆ ಎಷ್ಟು ಪೇ ಮಾಡಿದ್ರು ಸೆಕೆಂಡ್ ಇಯರ್ ಅಲ್ಲಿ, ಥರ್ಡ್ ಇಯರ್ ಗೆ ಅಮೌಂಟ್ ಕಡಿಮೆ ಆಗಿದೆ. ಆಲ್ಮೋಸ್ಟ್ ಆಲ್ ಪ್ಯೂರ್ ಗವರ್ಮೆಂಟ್ ಕಾಲೇಜ್ ಅಲ್ಲಿ ದ ಸೇಮ್ ಕೈಂಡ್ ಆಫ್ ಫೀ ಸ್ಟ್ರಕ್ಚರ್ ಇರ್ತದೆ ಸ್ಟೂಡೆಂಟ್ಸ್. ಓಕೆ, ಸೊ ಈಗ ಎಷ್ಟು ಗವರ್ಮೆಂಟ್ ಕಾಲೇಜಸ್ ಇದೆ, ಟೋಟಲಿ 21 ಗವರ್ಮೆಂಟ್ ಕಾಲೇಜಸ್ ಇದೆ. ಆ ಕಾಲೇಜ್ ಲಿಸ್ಟ್ ಗಳು ಯಾವ್ಯಾವ ಇದೆ ಅಂತ ಹೇಳ್ಬಿಟ್ಟು ಈಗಾಗಲೇ ನಾನು ಸೀಟ್ ಮೆಟ್ರಿಕ್ಸ್ ಅಲ್ಲಿ ತಿಳಿಸಿದೀನಿ, ಆ ಇನ್ಫಾರ್ಮೇಶನ್ ಇದೇ ಯೂಟ್ಯೂಬ್ ಲಿಂಕ್ ಅಲ್ಲಿ ಇರ್ತದೆ. ಸೊ ಇದೇ ರೀತಿ ಅದರ್ ಪ್ರೈವೇಟ್ ಕಾಲೇಜ್ ಅಲ್ಲಿ ಏಡೆಡ್ ಸೀಟ್ಸ್ ಅನ್ಏಡೆಡ್ ಸೀಟ್ಸ್ ಗಳಿರ್ತದೆ. ಏಡೆಡ್ ಅಂದ್ರೆ ಏನು, ಅನ್ಏಡೆಡ್ ಅಂತಂದ್ರೆ ಏನು ಅನ್ನೋದಕ್ಕೂ ಕೂಡ ಒಂದ್ ಸಪರೇಟ್ ವಿಡಿಯೋ ಇದೆ, ಅದು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ನೀವು ಚೆಕ್ ಮಾಡಬಹುದು. ಸೊ ಇಲ್ಲಿ ಡಿಫ್ರೆಂಟ್ ರಿಸರ್ವೇಶನ್ಸ್ ಗಳಿದೆ, ಡಿಫ್ರೆಂಟ್ ರಿಸರ್ವೇಶನ್ ಗಳಿಗೆ ಕೆಇಎಗೆ ಏನ್ ಪೇ ಮಾಡಿದ್ದಾರೆ, ಕಾಲೇಜಸ್ ಗಳಿಗೆ ಏನ್ ಪೇ ಮಾಡಿದ್ದಾರೆ. ಒಂದು ಅಬ್ಸರ್ವ್ ಮಾಡಿ,
ಕೆಇಎಗೆ ಬೇರೆ ಬೇರೆ ತರ ಫೀಸ್ ಇದೆ, ಕಾಲೇಜ್ಗಳಿಗೂ ಕೂಡ ಬೇರೆ ಬೇರೆ ತರ ಫೀಸ್ ಇದೆ, ಆದ್ರೆ ಎಕ್ಸಾಮಿನೇಷನ್ ಫೀಸ್ ಆಲ್ಮೋಸ್ಟ್ ಸೇಮ್ ಇದೆ. ಸೊ ಇಲ್ಲಿ ಒಂದ್ ಅಬ್ಸರ್ವ್ ಮಾಡಬಹುದು, ಬಿ ಐ ಟಿಗೆ 1,17,000 ಆಗಿದೆ, ನೆಕ್ಸ್ಟ್ ಇಯರ್ ಅಮೌಂಟ್ ಸ್ವಲ್ಪ ರೈಸ್ ಆಗಿದೆ. ಇಲ್ಲಿ 1,35,000 ಇದೆ, ಇದು 1,35,000 ಬಿಕಾಸ್ ಮ್ಯಾನೇಜ್ಮೆಂಟ್. ಇಲ್ಲೂ 1,35,000, ಇಲ್ಲೂ 1,35,000, 1,10,000, 1,10,000. ಆಕ್ಚುಲಿ ಎಸ್ ಟಿ ಇವ್ರು ಯಾರಿದ್ದಾರೆ, ಇವ್ರು ಬಂದು ಮ್ಯಾನೇಜ್ಮೆಂಟ್ ಕೋಟಾ ಇಂದ ತಗೊಂಡಿರೋದು. ಸೊ ಈ ರೀತಿ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಒಂದು ಅಬ್ಸರ್ವ್ ಮಾಡಬೇಕು ಸ್ಟೂಡೆಂಟ್ಸ್, ಇಲ್ಲಿ ನಾವೇನು ಈ ಡೇಟಾ ಕೊಟ್ಟಿದ್ದೀವಿ, ಈ ಡೇಟಾನ ನಮ್ಮ ಕೋಚಿಂಗ್ ಅಲ್ಲಿ ಜಾಯಿನ್ ಆದಂತ ಕಳೆದ ವರ್ಷ 2023 ಸ್ಟೂಡೆಂಟ್ಸ್ ಗೆ ಕಾಲ್ ಮಾಡಿ ಕಲೆಕ್ಟ್ ಮಾಡಿರೋದು. ಸಮಟೈಮ್ಸ್ ಸ್ಟೂಡೆಂಟ್ಸ್ ಅಮೌಂಟ್ ನ ರೌಂಡ್ ಅಪ್ ಮಾಡಿಬಿಟ್ಟು ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ಕೊಟ್ಟಿರುವಂತ ಇನ್ಫಾರ್ಮೇಶನ್ 90-95% ಇಟ್ ಇಸ್ ಟ್ರೂ ಇನ್ಫಾರ್ಮೇಶನ್ ಆಗಿರುತ್ತೆ. 1-5% ಅಮೌಂಟ್ ಏನ್ ಮಾಡಿರ್ತಾರೆ ಸ್ಟೂಡೆಂಟ್ಸ್ ರೌಂಡ್ ಫಿಗರ್ ಮಾಡಿರೋ ಸಾಧ್ಯತೆ ಇರ್ತದೆ. ಸೊ ನೆಕ್ಸ್ಟ್ ಇನ್ ಡಿಫ್ರೆಂಟ್ ಕಾಲೇಜಸ್ ಆಫ್ ಬ್ಯಾಂಗ್ಳೂರ್, ಮೈಸೂರ್, ಬಳ್ಳಾರಿ, ಸೊ ಅವುಗಳು ಇಲ್ಲಿ ಏನ್ ಬ್ಲಾಕ್ ಬೆಟ್ ಇದ್ದೀನಿ, ಬ್ಲಾಕ್ ಬೆಟ್ ಇರೋದು ಸ್ಟೂಡೆಂಟ್ಸ್ ನಮ್ಗೆ ಡೇಟಾನ ಪ್ರೊವೈಡ್ ಮಾಡಿಲ್ಲ. ಸೊ ಆಸ್ ಪರ್ ದ ಸ್ಟೂಡೆಂಟ್ ಇನ್ಫಾರ್ಮೇಶನ್ ನಾನು ಇದನ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ನಿಮಗೇನಾದ್ರೂ ಬೇಕಾಗಿರೋ ಕಾಲೇಜ್ಗಳ ಹೆಸರಿದ್ರೆ ನೀವು ಅದನ್ನ ಚೆಕ್ ಮಾಡಬಹುದು. ಸೊ ನೆಕ್ಸ್ಟ್ ಮತ್ತೆ ಬ್ಯಾಂಗ್ಳೂರ್, ಮಂಗಳೂರು ಮತ್ತು ಶಿವಮೊಗ್ಗ ಕಾಲೇಜಿಂದು ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡಿದ್ದೀವಿ. ಸೊ ಸದ್ಯಕ್ಕೆ ಒಂದು ಅರೌಂಡ್ 25 ಕಾಲೇಜ್ ಇನ್ಫಾರ್ಮೇಶನ್ ಅನ್ನ ನಾನು ನಿಮ್ಗೆ ಪ್ರೊವೈಡ್ ಮಾಡಿದ್ದೀನಿ ಸ್ಟೂಡೆಂಟ್ಸ್. ಆದ್ರೆ ಇನ್ನೂ ಸಾಕಷ್ಟು ಕಾಲೇಜಸ್ ಗಳ ಇನ್ಫಾರ್ಮೇಶನ್ ಅನ್ನ ಪ್ರೊವೈಡ್ ಕಲೆಕ್ಟ್ ಮಾಡ್ಲಿಕ್ಕೆ ಸೊ ಇನ್ಸಫಿಷಿಯಂಟ್ ಆಫ್ ಟೈಮ್. ಇನ್ ಫ್ಯೂಚರ್ ಡೇಸ್ ಅಲ್ಲಿ ನೆಕ್ಸ್ಟ್ ಬರುವಂತ ಕೋಚಿಂಗ್ ಮಕ್ಕಳಿಗೆ ಆದಷ್ಟು ಎಲ್ಲಾ ಇನ್ಫಾರ್ಮೇಶನ್ ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಸೊ ವೆರಿ ಸ್ಪೆಷಲಿ ನೀವು ಫೀ ಸ್ಟ್ರಕ್ಚರ್ ನ ಒಂದ್ ತಿಳ್ಕೊಳ್ಳಿ, ಮಕ್ಕಳ ಫೀ ಸ್ಟ್ರಕ್ಚರ್ ಡಿಪೆಂಡ್ಸ್ ಆನ್ ದ ಗವರ್ಮೆಂಟ್ ಏಡೆಡ್ ಅನ್ಏಡೆಡ್ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ರಿಸರ್ವೇಶನ್ ಮೇಲೆ ಕೂಡ ಅಮೌಂಟ್ ಡಿಪೆಂಡ್ ಆಗಿರ್ತದೆ. ನೀವು ಇಂಜಿನಿಯರಿಂಗ್ ಕಾಲೇಜ್ ಸೆಲೆಕ್ಷನ್ ಆಪ್ಷನ್ ಎಂಟ್ರಿ ಮಾಡುವಾಗ ಸೊ ಎಲ್ಲಾ ಆಸ್ಪೆಕ್ಟ್ಸ್ ಗಳನ್ನ ಕನ್ಸಿಡರ್ ಮಾಡಬೇಕಾಗತ್ತೆ. ಸೀಟ್ ಮೆಟ್ರಿಕ್ಸ್, ಇಂಜಿನಿಯರಿಂಗ್ ಕಾಲೇಜ್ ಕಟ್ ಆಫ್, ಆಟೋನೋಮಸ್, ವಿ ಟಿ ಯು, ಅದು ಏಡೆಡ್, ಗವರ್ಮೆಂಟ್ ಅನ್ಏಡೆಡ್, ಪ್ರೈವೇಟ್, ಮತ್ತು ನಿಮ್ಮ ರೆಸೊಲ್ಯೂಷನ್ಗೆ ಯಾವುದೆಲ್ಲ ಏನು ಫೆಸಿಲಿಟೀಸ್ಗಳಿದೆ ಇದೆಲ್ಲದನ್ನ ಜೊತೆಗೆ ಅಲ್ಲಿ ಪ್ಲೇಸ್ಮೆಂಟ್ ಆಕ್ಟಿವಿಟೀಸ್ ಯಾವ ರೀತಿ ನಡೀತಾ ಇದೆ, ನೀವು ತಗೊಳ್ಳೋ ಬ್ರ್ಯಾಂಚಿನ ಸ್ಕೋಪ್ ಯಾವ ರೀತಿ ಇದೆ, ಈ ಎಲ್ಲದನ್ನ ತಿಳ್ಕೊಂಡು ನೀವು ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡಿರಿ. ಆಲ್ ದ ವೆರಿ ಬೆಸ್ಟ್ ಫಾರ್ ಆಲ್ ಡಿಸಿಟಿ ಆಸ್ಪಿರೆಂಟ್ಸ್. ಸೊ ದಿಸ್ ಇಸ್ ರೂಪಶ್ರೀ ಫ್ರಮ್ ಟೆಕ್ನೋಗೀಕ್ಸ್ ಇನ್ನೋವೇಷನ್ಸ್, TGI DCT ಕೋಚಿಂಗ್ ಸೆಂಟರ್. ಸೊ ನಮ್ಮ ಕೋಚಿಂಗ್ ಸೆಂಟರ್ ಅಲ್ಲಿ ಮೊಹಮ್ಮದ್ ಸೈಫ್ ಅಲಿ ಶೇಖ್ ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ಇದ್ದಾರೆ. ನಾಟ್ ಓನ್ಲಿ ಮೊಹಮ್ಮದ್ ಸೈಫ್ ಅಲಿ, ಈವನ್ ವಿತ್ ಇನ್ 100 ಅಲ್ಲಿ ಸಾಕಷ್ಟು ಸ್ಟೂಡೆಂಟ್ಸ್ ತಗೊಂಡಿದ್ದಾರೆ. ಸೊ ಆ ಸ್ಟಾಟಿಸ್ಟಿಕ್ಸ್ ನ ನಾನು ನಿಮ್ಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ಸೊ TGI ಇಸ್ ಪ್ರೊವೈಡಿಂಗ್ ದ ಬೆಸ್ಟ್ ಕೋಚಿಂಗ್ ಕ್ಲಾಸಸ್ ವಿತ್ 100% ಸಿಲೆಬಸ್ ಕಂಪ್ಲೀಷನ್ ಕೊಡ್ತಾ ಇದೆ. ಸೊ ಆದಷ್ಟು ಈ ಯೂಟ್ಯೂಬ್ ವಿಡಿಯೋನ ನೀವು ಬೇರೆ ಎಲ್ಲರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಗೆ ಎಲ್ಲ ತರದ ಇನ್ಫಾರ್ಮೇಶನ್ಸ್ ಗಳು ಸಿಗ್ತದೆ ಸ್ಟೂಡೆಂಟ್ಸ್. ಸೊ ನೀವು ಕೋಚಿಂಗ್ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ರೆ ಇಲ್ಲಿ ಕೆಳಗೆ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಗಳಿಗೆ ಕಾಲ್ ಮಾಡೋದ್ರ ಮೂಲಕ ಅಡ್ಮಿಷನ್ಸ್ ಗಳು ಸಿಗ್ತದೆ. ಸೊ ನಿಮ್ಮ DCT ರಿಲೇಟೆಡ್ ಸಾಕಷ್ಟು ವ್ಯಾಲಿಡ್ ಅಂಡ್ ಯೂಸ್ಫುಲ್ ವಿಡಿಯೋಸ್ಗಳು ಈ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಇರ್ತದೆ. ಸೊ ನೀವು ವಾಚ್ ಮಾಡ್ಬೋದು, ಜೊತೆಗೆ ಎಲ್ಲರಿಗೂ ಶೇರ್ ಮಾಡಿ. ಥ್ಯಾಂಕ್ ಯು. ದಿಸ್ ಇಸ್ ರೂಪಶ್ರೀ.